ಹಾಯ್ ಹಲೋ, ನಮಸ್ಕಾರ ಎಲ್ಲರಿಗೂ. ಮಾತೆ ಮಾಣಿಕ್ಯ ಚಾನಲ್ಗೆ ಸ್ವಾಗತ. ನಾನು ಸ್ಮಿತಾ. ನಾನು ನನ್ನ ಕಳೆದ ವ್ಲಾಗಲ್ಲಿ ನಿಮಗೆಲ್ಲ ತಿಳಿಸಿದ್ದೆ ನನಗೆ ಐರನ್ ಡಿಫಿಷಿಯನ್ಸಿ ಇದೆ ಅಂತ. ಸೊ ಅದನ್ನು ಓವರ್ಕಮ್ ಮಾಡೋದಕ್ಕೆ ನಾನು ಏನೇನು ಪ್ರಯತ್ನ ಮಾಡಿದೆ, ಸೊ ಅದು ಹೇಗೆ ನನಗೆ ಗೊತ್ತಾಯಿತು ಅನ್ನೋದ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಿಮಗೆಲ್ಲ ಒಂದು ಕ್ವಿಕ್ ರಿಮೈಂಡರ್ ಅಥವಾ ಕ್ವಿಕ್ ರಿಕ್ವೆಸ್ಟ್ ಅಂತ ಹೇಳ್ಬೋದು. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಕೆಳಗಡೆ ಕಾಣುವಂತಹ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡಿದರೆ ನಾನು ಯಾವುದೇ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ಇದೆಲ್ಲ ಮಾಡೋದಕ್ಕೆ ನಿಮಗೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ, ಇದೆಲ್ಲ ಫುಲ್ ಫ್ರೀಯಾಗಿ. ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುವಂತಹ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದಲ್ಲೇ ನಿಮಗೆ ಒಂದು ಬೆಲ್ ಐಕಾನ್ ಇದೆ, ಅದನ್ನು ನೀವು ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಿಮೋಗ್ಲೋಬಿನ್ ಅನ್ನೋ ಒಂದು ಅಂಶ ನಮ್ಮ ರಕ್ತದಲ್ಲಿ ಇರುತ್ತೆ. ಯಾವಾಗ ಆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಕಮ್ಮಿ ಆಗ್ತಾ ಬರುತ್ತೋ ಆವಾಗ ಅನೆಮಿಕ್ ಅಂತ ಕರೀತಾರೆ. ಅಂದರೆ ಐರನ್ ಅಂಶ ಕಮ್ಮಿ ಇದೆ, ಐರನ್ ಅನ್ನುವಂತಹ ಒಂದು ಮಿನರಲ್ ನಮ್ಮ ಬಾಡಿಯಲ್ಲಿ ಕಮ್ಮಿ ಇದ್ದಾಗ ಆವಾಗ ಗೊತ್ತಾಗುತ್ತೆ. ಸೊ ನೀವು ಬ್ಲಡ್ನ ಹೋಗಿ ಚೆಕ್ ಮಾಡಿಸಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಬಾಡಿಲಿ ಎಷ್ಟು ಹಿಮೋಗ್ಲೋಬಿನ್ ಇದೆ ಅನ್ನೋದ್ರ ಮೇಲೆ ಅಲ್ಲೇ ನಿಮಗೆ ಕೊಡ್ತಾರೆ ಹಿಮೋಗ್ಲೋಬಿನ್ ಕಮ್ಮಿ ಇದೆ ಆದ್ದರಿಂದ ನೀವು ಅನೆಮಿಕ್ ಆಗಿದ್ದೀರಿ ಅಂತ. ಸೊ ಅನೆಮಿಕ್ ಆಗಿದ್ದೀವಿ ಅಂತ ಗೊತ್ತಾಯಿತು, ಆದರೆ ಅದು ಗೊತ್ತಾಗೋ ಮೊದಲು ಒಂದು ಕೆಲವೊಂದು ಸಿಂಪ್ಟಮ್ಸ್ ಅಂತ ಇರುತ್ತೆ. ಸೊ ಆ ಸಿಂಪ್ಟಮ್ಸ್ ಯಾವ್ಯಾವುದು ಅನ್ನೋದನ್ನು ಸಹ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಿಂಪ್ಟಮ್ಸಲ್ಲಿ ಮೇಯ್ನಾಗಿ ಮುಖ ಎಲ್ಲ ಸ್ವಲ್ಪ ಬಿಳಿಸ್ಕೊಂಡಂಗೆ ಆಗುತ್ತೆ. ಸೊ ಬೆಳ್ಳಗಾಗುತ್ತೆ, ಯಾಕಂದರೆ ರಕ್ತದ ಅಂಶ ಕಮ್ಮಿ ಇದ್ದ ಮುಖದಲ್ಲೆಲ್ಲ ನಿಮಗೆ ಬಿಳಿ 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 ಆಗುತ್ತೆ, ಮುಖ ಎಲ್ಲ ಬೆಳ್ಳಗೆ ಕಾಣುತ್ತೆ. ಹಾಗೆಯೇ ಉಗುರು ಸಹ ಬೆಳ್ಳಗೆ ಆಗ್ತಾ ಹೋಗುತ್ತೆ. ನೀವು ಯಾವಾಗ ಹೀಗೆ ಕೈನ ಪ್ರೆಸ್ ಮಾಡಿ ಬಿಟ್ಟಾಗ ಆವಾಗ ಕೈಯಲ್ಲಿ ರಕ್ತದ ಅಂಶ ಜಾಸ್ತಿ ಇರಬೇಕು. ಸಾಮಾನ್ಯ ಕೈಯೆಲ್ಲ ವೈಟಾಗಿ ಇರುತ್ತೆ, ಆ ಥರ ಎಲ್ಲ ಇದ್ದಾಗ ಅದು ಐರನ್ ಅಂಶ ಕಮ್ಮಿ ಇದೆ ಅಂದರೆ ರಕ್ತ ಕಮ್ಮಿ ಇದೆ ಅಂತ ಅರ್ಥ. ಸೊ ಹಿಮೋಗ್ಲೋಬಿನ್ ಇದ್ದಾಗಲೇ ನಮಗೆ ಮುಖದಲ್ಲಿ ರೆಡ್ನೆಸ್ ಅನ್ನೋದು ಬರುತ್ತೆ. ಯಾವಾಗ ಹಿಮೋಗ್ಲೋಬಿನ್ ಕಮ್ಮಿ ಆಗ್ತಾ ಬಂತು ಅಂದರೆ ಬಾಡಿಲಿ ರಕ್ತ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಅದರ ಜೊತೆಗೆ ಮೇಯ್ನಾಗಿ ನನಗೆ ಆಗಿದ್ದು ತಲೆ ಸುತ್ತತ್ತೆ, ತಲೆ ತುಂಬ ಸುತ್ತತ್ತೆ. ಅದರಲ್ಲೂ ಮೇಯ್ನಾಗಿ ಈ ಪಾರ್ಟ್ ಏನಿದೆಲ್ಲ ಈ ಪಾರ್ಟು ತುಂಬಾ ಸುತ್ತೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ನಿಮಗೆ ಏನಾದರೂ ತಲೆ ಸುತ್ತಾ ಇದೆ ಅಂದರೆ ಸೊ ಒಂದ್ಸತಿ ನೀವು ಹೋಗಿ ಬ್ಲಡ್ನ ಚೆಕ್ ಮಾಡಿಸ್ಬೇಕಾಗುತ್ತೆ. ಅದಲ್ಲದೆ ಕಾಲೆಲ್ಲನೂ ಹರ್ತ ಅಂತ ಅಂತೀವಿ. ಸೊ ಅಂದರೆ ಕಾಲು ಎಳೆದಂಗೆ ಅನಿಸುತ್ತೆ, ಕಾಲು ನೋವು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಮಲ್ಕೊಂಡು ಹೇಳ್ತಾ ಇದ್ದಾಗೆ ಕಾಲೆಲ್ಲ ತೀರಾ ನೋವು ಬರುತ್ತೆ. ನಮ್ಮ ಕಡೆ ನಾವು ಹರಿಯೋದು ಅಂತ ಅಂತಾರೆ, ಕಾಲು ಹರ್ತ ಹರ್ತ ಅಂತ ಅಂತೀವಿ. ಸೊ ನನಗೆ ಎಕ್ಸಾಕ್ಟ್ ವರ್ಡ್ ಅಂತ ಗೊತ್ತಿಲ್ಲ. ಸೊ ನಾನು ಅದ್ರ ಇಂಗ್ಲೀಷ್ ವರ್ಡನ್ನ ಇಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು ನಾನು ಸರ್ಚ್ ಮಾಡಿ. ಸೊ ಕಾಲೆಲ್ಲ ತುಂಬ ಹರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಪೇಯ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಸ್ವಲ್ಪ ಕೋಲ್ಡ್ ಆಗೋಕ್ಕೆ ಸ್ಟಾರ್ಟ್ ಆಗ್ತೀರಿ. ಮಾಮೂಲಾಗಿ ನಿಮ್ಮ ಬಾಡಿ ಹೀಟ್ ಇರ್ಬೋದು, ಬಟ್ ಈ ಯಾವಾಗ ನಿಮ್ಮ ಬಾಡಿಲಿ ಐರನ್ ಅಂಶ ಇರೋಲ್ಲೋ ಆವಾಗ ಕೈ ಮತ್ತು ಕಾಲು ನೀವು ಮುಟ್ಟಿದರೆ ತಣ್ಣಗಿರುತ್ತೆ. ಸೊ ಅವೆಲ್ಲನೂ ಐರನ್ ಅಂಶ ಕಮ್ಮಿ ಇದೆ ಅನ್ನುವಂತಹ ಸಿಂಪ್ಟಮ್ಸು. ಕೆಲವೊಂದ್ಸತಿ ಹೆಡ್ ಏಕೂ ಬರುತ್ತೆ, ಆಮೇಲೆ ಇರಿಟೇಷನ್ಸ್ ತುಂಬ ಆಗುತ್ತೆ. ಯಾವ ಥರ ಇರಿಟೇಷನ್ಸ್ ಅಂದರೆ ಸಣ್ಣ ಪುಟ್ಟಕ್ಕೂ ನೀವು ಇರಿಟೇಟ್ ಆಗೋಕ್ಕೆ ಶುರು ಆಗ್ತೀರಿ. ಯಾರು ತುಂಬ ಮಾತಾಡಿದರೆ ಇರಿಟೇಟ್ ಆಗುತ್ತೆ, ಸೈಲೆಂಟಾಗಿ ಇರೋಣ ಅನ್ನೋ ಅಂಥ ಒಂದು ಫೀಲಿಂಗ್ ಬರುತ್ತೆ. ಯಾವುದೇ ಕಾರಣಕ್ಕೆ ಏನೂ ಬೇಡ ಅನ್ನೋ ಹಾಗೆ ನಿಮಗೊಂಥರ ಇರಿಟೇಷನ್ ಆಗೋದಕ್ಕೂ ಸಹ ಸ್ಟಾರ್ಟ್ ಆಗುತ್ತೆ ಈ ಟೈಮಲ್ಲಿ. ಯಾಕಂದರೆ ಬಾಡಿಲಿ ರಕ್ತ ಇರೋದಿಲ್ಲ, ಅವೆಲ್ಲದರಿಂದ ಇರಿಟೇಷನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲನೂ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಸೊ ಸಿಂಪ್ಟಮ್ಸ್ನ ಈ ಥರ ಸಿಂಪ್ಟಮ್ಸ್ಗಳು ನಿಮಗೆ ಬರ್ತಾ ಇದ್ದರೆ ಫಸ್ಟು ಹೋಗಿ ನೀವು ಬ್ಲಡ್ ಚೆಕ್ ಮಾಡಿ ಆಮೇಲೆ ಡಾಕ್ಟರ್ನ ಕನ್ಸರ್ನ್ ಮಾಡೋದು ಒಳ್ಳೆಯದು. ಇವೆಲ್ಲನೂ ಸಿಂಪ್ಟಮ್ಸ್ ಆಯಿತು. ಈಗ ಈ ಥರ ಇದ್ದಾಗ ಏನು ಮಾಡ್ಬೋದು ಅಂತ ಹೇಳೋದಾದ್ರೆ ಫಸ್ಟು ಅನ್ನು ತುಂಬ ಆರಾಮಾಗಿ ಮಾಡ್ತೀನಿ ಅನ್ನೋದಾದ್ರೆ ಐರನ್ ಸಪ್ಲಿಮೆಂಟ್ಸ್ ಅಂತ ನಿಮಗೆ ಮಾತ್ರೆಗಳು ಸಿಗುತ್ತೆ, ಕ್ಯಾಪ್ಸೂಲ್ಗಳು ಸಿಗುತ್ತೆ, ಅದನ್ನು ನೀವು ತೊಗೊಳ್ಬೋದು. ಅದನ್ನು ತೊಗೊಳ್ಳೋದ್ರಿಂದ ಐರನ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಒಂದು ಕಂಡೀಷನ್ ಅಂತ ಹೇಳ್ಬೋದು, ಐರನ್ ಸಪ್ಲಿಮೆಂಟ್ಸ್ನ ನಾವು ಹಾಗೆ ತೊಗೊಂಡ್ರೆ ಏನು ಯೂಸ್ ಇಲ್ಲ. ಕಾರಣ ಇಷ್ಟೇ, ಐರನ್ ಕಂಟೆಂಟ್ಸು ನಮ್ಮ ಬಾಡಿ ಒಳಗಡೆ ಹೋಗಬೇಕು ಅಂದರೆ ವಿಟಮಿನ್ ಸಿ ಅಂಶನೂ ನಮ್ಮ ದೇಹಕ್ಕೆ ಅಷ್ಟೇ ಹೋಗಬೇಕಾಗುತ್ತೆ.
ವಿಟಮಿನ್ ಸಿ ಏನಿರುತ್ತೋ ಅದು ಐರನ್ ಕಂಟೆಂಟ್ಸ್ನ ಅಬ್ಸರ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಐರನ್ ಕಂಟೆಂಟ್ಸ್ ನಮ್ಮ ವಿಗನ್ ನೀವು ಹೇಳ್ತಾ ಇರ್ಬೋದು, ನಾವು ಚೆನ್ನಾಗಿ ಪಾಲಕ್ ತಿಂತೀವಿ ಅಥವಾ ಇನ್ನೇನೋ ಐರನ್ ಕಂಟೆಂಟ್ ಇರೋಂಥ ಕಬ್ಬಿನ ಹಾಲು ಕುಡಿತೀವಿ, ಕಬ್ಬಿನ ಜ್ಯೂಸ್ ಕುಡಿತೀವಿ, ಇಷ್ಟಾದರೂ ಯಾಕೆ ಐರನ್ ಡೆಫಿಸಿಯನ್ಸಿ ಆಯಿತು ಅಂತ ಕೇಳೋದಾದರೆ ಅದೆಲ್ಲ ತಗೋತಾ ಇದ್ದೀರಿ, ಬಟ್ ಅದಕ್ಕೆ ಎಷ್ಟು ಬೇಕೋ ಅಷ್ಟು ವಿಟಮಿನ್ ಸಿನೂ ನಮ್ಮ ದೇಹಕ್ಕೆ ಹೋಗಬೇಕಾಗುತ್ತೆ. ವಿಟಮಿನ್ ಸಿ ಯಾವಾಗ ನಮ್ಮ ದೇಹಕ್ಕೆ ಹೋಗೋದಿಲ್ವೋ ಆವಾಗ ನಮಗೆ ಐರನ್ ಅಂಶ ಅಬ್ಸರ್ವ್ ಆಗೋದಿಲ್ಲ. ಹಾಗಾಗಿ ಐರನ್ ಸಪ್ಲಿಮೆಂಟ್ಸ್ ನೀವು ತಗೊಳ್ತಾ ಇದ್ದರೆ ನಿಮಗೆ ಡಾಕ್ಟರು ಸಜೆಸ್ಟ್ ಮಾಡೋದು ಅದನ್ನೇ ಐರನ್ ಕಂಟೆಂಟ್ಸ್ ಅಂತ ಐರನ್ ಸಪ್ಲಿಮೆಂಟ್ಸ್ನ ನೀವು ತಗೊಳ್ಳೋದಾದರೆ ಯಾವುದಾದ್ರು ಆರೆಂಜ್ ಜ್ಯೂಸಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ. ಆರೆಂಜ್ ಜ್ಯೂಸ್ ಯಾಕೆ ಹೇಳ್ತಾರೆ ಅಂದರೆ ಆರೆಂಜಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಅಥವಾ ಎನಿ ಸಿಟ್ರಸ್ ಫ್ರೂಟ್ಸ್ ಅಂತ ನಾವು ಏನೇ ಕರಿತೀವೋ ಆ ಸಿಟ್ರಸ್ ಫ್ರೂಟ್ಸ್ ಎಲ್ಲನೂ ಸಹ ನೀವು ತಗೊಳ್ಬೋದು, ಅದರಲ್ಲಿ ಜಾಸ್ತಿ ವಿಟಮಿನ್ ಸಿ ಇರುತ್ತೆ. ಸೊ ಸಪ್ಲಿಮೆಂಟ್ಸ್ ತೊಗೊಳ್ಬೇಕಾದ್ರೆ ತುಂಬಾ ನೆನ್ಪಿಟ್ಕೋಬೇಕಾಗಿರುವಂತಹ ಅಂಶ ಅಂದರೆ ವಿಟಮಿನ್ ಸಿನ ಜಾಸ್ತಿ ತೊಗೊಳ್ಬೇಕು. ಡಯೆಟ್ ಏನಾದ್ರು ಫಾಲೋ ಮಾಡ್ತೀನಿ ನನ್ನ ಹಾಗೆ, ನೀವು ಏನಾದರೂ ಡಾಕ್ಟರ್ ಹತ್ರ ಹೋಗಲ್ಲ ಸಪ್ಲಿಮೆಂಟ್ಸ್ ತೊಗೊಳ್ದೇ ಮಾಡ್ತೀನಿ ಅಂದರೆ ತುಂಬಾ ನಿಧಾನ ಆಗುತ್ತೆ. ಇದು ಮಾತ್ರ ನಾನು 100% ನಿಮಗೆ ಹೇಳಬಲ್ಲೆ, ಯಾಕಂದರೆ ನನ್ನ ಸ್ವಂತ ಅನುಭವ ಇದು. ಈವನ್ ನನಗೆ ಐರನ್ ಕಂಟೆಂಟ್ ಕಮ್ಮಿ ಇದ್ದಿದ್ದಕ್ಕೆ ನಾನು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ದೀನಿ, ಆವಾಗಲೇ ನನಗೆ ಗೊತ್ತಾಗಿದ್ದು ನಂಗೆ ಅನೇಮಿಕ್ ಇದೆ ಅಂತ. ಸೊ ಗೊತ್ತಾದ ಮೇಲಿಂದ ನಾನು ಯಾವುದೇ ರೀತಿ ಸಪ್ಲಿಮೆಂಟ್ಸ್ನ ತೊಗೊಳ್ಲಿಲ್ಲ. ಕಾರಣ ಇಷ್ಟೇ, ನಾನು ಮೊದಲಿಂದಲೂ ಸ್ವಲ್ಪ ಮಾತ್ರೆಗೆ ಅಲರ್ಜಿಟಿಕ್ ಅಂತ ಹೇಳ್ಬೋದು, ಬಟ್ ಆದ್ರೂ ನಾನು ತೊಗೊಳ್ಲಿಲ್ಲ. ನಾನು ಮೊದಲಿಂದ ಹಾಗೇನೆ ಏನು ಮಾಡೋಕ್ಕೂ ಆಗಲ್ಲ. ನಾನು ಅದಕ್ಕೆ ಏನು ಮಾಡಿದೆ, ನಾನೇ ಐರನ್ ರಿಚ್ ಆಗಿರುವಂಥ ಫುಡ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಯಾವ್ಯಾವ್ದು ನಾನು ತೊಗೊಳ್ತಾ ಇದ್ದೆ ಅಂದರೆ ಮೇಯ್ನಾಗಿ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಅಥವಾ ನುಗ್ಗೆ ಸೊಪ್ಪಲ್ಲಿ ಐರನ್ ಕಂಟೆಂಟ್ ತುಂಬಾ ಇರುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ವಿಷಯ ಹೇಳೋಕ್ಕೂ ಮೊದಲೇ ಮತ್ತೆ ಹೇಳ್ತೀನಿ, ವಿಟಮಿನ್ ಸಿ ಇರುವಂಥದ್ದನ್ನು ನೀವು ತೊಗೊಂಡ್ರೆ ಮಾತ್ರ, ನಿಮಗೆ ನುಗ್ಗೆ ಸೊಪ್ಪು ತಿಂದರೆ ಏನು ಯೂಸ್ ಇಲ್ಲ, ಜೊತೆಗೆ ನೀವು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ತಿನ್ಬೋದು. ಸೊ ಒಟ್ಟಿನಲ್ಲಿ ಸಿಟ್ರಸ್ ಫ್ರೂಟ್ಸ್ ಏನಾದ್ರು ನೀವು ತೊಗೊಬೋದು. ವಿಟಮಿನ್ ಸಿ ರಿಚ್ ಆಗಿರುವಂತಹ ಫುಡ್ನ ತೊಗೊಂಡ್ರೆ ಐರನ್ ಕಂಟೆಂಟು ಆರಾಮಾಗಿ ನಮ್ಮ ಬಾಡಿಗೆ ಸೇರುತ್ತೆ. ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ಸೊ ನುಗ್ಗೆಕಾಯಿ ನುಗ್ಗೆ ಸೊಪ್ಪಲ್ಲಿ ಐರನ್ ಕಂಟೆಂಟ್ ತುಂಬಾ ಇರುತ್ತೆ. ಸೊ ಅದನ್ನು ಸಹ ತೊಗೊಳ್ಬೋದು. ಹಾಗಾಗಿ ನಾನೇನು ಮಾಡ್ತಿದ್ದೆ, ನುಗ್ಗೆಕಾಯಿ ಸಾಂಬಾರ್ಗಳನ್ನು ಮಾಡ್ತಿದ್ದೆ, ಅದಲ್ಲದೆ ನುಗ್ಗೆ ಸೊಪ್ಪನ್ನ ನಾನು ರೊಟ್ಟಿಗೆ ಯೂಸ್ ಮಾಡ್ತಿದ್ವಿ, ಪಲ್ಯಾಗಿ ಯೂಸ್ ಮಾಡ್ತಾ ಇದ್ವಿ, ಇತ್ತು ನನಗೆ ದೋಸೆಗೆ ಮಾಡಬೇಕಾದ್ರೆ ನಾನು ನುಗ್ಗೆ ಸೊಪ್ಪನ್ನ ಹಾಕ್ತಿದ್ದೆ. ಸೊ ಎಲ್ಲಿ ಸಾಧ್ಯನೋ ಅಲ್ಲೆಲ್ಲನೂ ನಾನು ನಮ್ಮನೇಲೆ ನುಗ್ಗೆ ಮರ ಇರೋದ್ರಿಂದ ನಾನು ಅದನ್ನು ಯೂಸ್ ಮಾಡಿಕೊಂಡೆ. ಸೊ ಈ ಥರ ನುಗ್ಗೆಕಾಯಿನ ನಾನು ಜಾಸ್ತಿ ಯೂಸ್ ಮಾಡಿದೆ. ಅದಲ್ಲದೆ ಪಾಲಕ್, ಪಾಲಕ್ಕಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಹಾಗಾಗಿ ಪಾಲಕ್ನ ನಾನು ಹಾಗಂತ ಪ್ರತಿದಿನ ನಾವು ಪಾಲಕ್ ತಿಂತಾ ಇರಲಿಲ್ಲ, ವೀಕ್ಲಿ ಒನ್ಸ್ ನಾನು ಪಾಲಕ್ನ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಪಾಲಕ್ನ ತೊಗೊಳ್ತಾ ಇದ್ದೆ. ಗ್ರೀನ್ ವೆಜಿಟೇಬಲ್ಸ್ ಏನಿರುತ್ತಲ್ಲ ಡಾರ್ಕ್ ಗ್ರೀನ್ ಅಂತ, ಅದರಲ್ಲೆಲ್ಲನೂ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಅದನ್ನು ಸಹ ತೊಗೊಳ್ಬೋದು. ಸೊ ನಾನು ನನ್ನ ಐರನ್ ಕಂಟೆಂಟ್ ನನಗೇನು ಡೆಫಿಸಿಯನ್ಸಿ ಇತ್ತು ಅದನ್ನು ನಾನು ಆದಷ್ಟು ಕಮ್ಮಿ ಮಾಡಿಕೊಂಡಿದ್ದೆ ಈ ಥರ. ಸೊ ನಾನು ಜಾಸ್ತಿ ಐರನ್ ರಿಚ್ ಆಗಿರುವಂತಹ ಫುಡ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೇ ಪೊಮೊಗ್ರನೇಟ್ ತೊಗೊಂಡೆ. ಈ ಥರ ಕೆಲವೊಂದು ಫುಡ್ಗಳಲ್ಲೇ ನಾನು ಡಯೆಟ್ಟಲ್ಲೇ ನಾನು ಕಂಟ್ರೋಲ್ನ ಮಾಡಿಕೊಂಡಿದ್ದು. ಹಾಗಂತ ಫುಲ್ ಕ್ಯೂರ್ ಆಯಿತಾ ಅಂತ ನೀವು ಕೇಳಿದರೆ ಖಂಡಿತ ಅಷ್ಟು ಬೇಗ ಇದು ಯಾವುದೂ ಕ್ಯೂರ್ ಆಗುವಂಥದ್ದಲ್ಲ. ಕಾರಣ ಇಷ್ಟೇ, ಒಂದಿನ ತಿಂದ ತಕ್ಷಣವೇ ನಮಗೆ ಯಾವುದೂ ಬ್ಯಾಲೆನ್ಸ್ ಆಗೋದಿಲ್ಲ. ಇಟ್ಸ್ ಅ ಕಂಟಿನ್ಯೂಸ್ ಪ್ರೋಸೆಸ್. ನಿಮಗೆ ಒಂದು ದಿನ ನೀವು ಮಾತ್ರ ತೊಗೊಂಡ ತಕ್ಷಣವೇ ಮಾರನೇ ದಿನ ಹುಷಾರಾಗೋದಿಲ್ಲ. ಏನೋ ಕೈ ಬಿದ್ದು ಪೆಟ್ಟಾಗಿದೆ ಅಂದರೆ ಆ ಪೆಟ್ಟು ನಿಮಗೆ ವಾಸಿ ಆಯಿತು, ಬಟ್ ರಕ್ತ ಅನ್ನೋದು ನಾವಿರೋವರೆಗೂ ಇರುವಂತಹ ಒಂದು ವಿಷಯ. ಹಾಗಾಗಿ ನಾವಿರೋವರೆಗೂ ಇದನ್ನೆಲ್ಲನೂ ಬ್ಯಾಲೆನ್ಸ್ ಮಾಡ್ತಾನೆ ಹೋಗಬೇಕು. ಸೊ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಯಾವಾಗಾದರೂ ಹೇಳ್ತೀನಿ ಬ್ಯಾಲೆನ್ಸ್ ಡಯೆಟ್ ಹೇಗೆ ಮಾಡೋದು ಅನ್ನೋದನ್ನು. ಸೊ ಅದನ್ನ ಆಲ್ರೆಡಿ ನಾನು ಮಕ್ಕಳಿಗೆಲ್ಲ ತುಂಬಾ ಹೇಳಿರ್ತೀನಿ. ಈವನ್ ನಾನು ಈಗ ಸ್ಕೂಲಲ್ಲಿ ಬ್ಯಾಲೆನ್ಸ್ ಡಯೆಟ್ ಬಗ್ಗೆ ತುಂಬಾ ಮಾತಾಡ್ತೀನಿ. ಹಾಗಾಗಿ ಅದ್ರ ಬಗ್ಗೆ ನಾನು ನಿಮಗೇನು ಮುಂದೆ ವಿಷಯನ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಈ ವ್ಲಾಗ್ನ ಅಥವಾ ಈ ವಿಡಿಯೋನ ಎಂಡ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ